ಇಷ್ಟು ವಿಚಾರಗಳನ್ನು ಪರೀಕ್ಷಿತ ರಾಜ ಭಿನ್ನ ಮಾಡಿಕೊಂಡ ಶುಕ ಶುಕ ಮಹಾಮನಿಗಳು ಪರೀಕ್ಷಿತ ರಾಜನ ಆಸಕ್ತಿಯನ್ನು ಕಂಡರು ಭಕ್ತಿಯನ್ನು ಕಂಡರು ಶ್ರದ್ಧೆಯನ್ನು ಕಂಡರು ಬ್ರಹ್ಮಜ್ಞಾನಿಗಳಾಗಿರತಕ್ಕಂತಹ ಮಹರ್ಷಿಗಳಿಗೆ ಪರಮಾನಂದ ಆಗ್ತಾಯಿದೆ ಹೇಳಿದರೆ ಭಾಗವತವನ್ನು ಇಂಥ ಭಕ್ತರಿಗೆ ಹೇಳಬೇಕು ಕ್ಷಣ ಕಾಲ ಕಣ್ಣು ಮುಚ್ಚಿದರು ಅವನು ಕೃಷ್ಣ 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 ಸ್ಮರಣೆಯಲ್ಲಿ ಹೋಗ್ತಾ ಇದ್ದಾನೆ ಕೃಷ್ಣ ಕೃಷ್ಣ ಅಂತ ಉಸಿರು ಉಸಿರಿಗೆ ಕೃಷ್ಣ ಅಂತಿಯಾನೆ ಅವನ ಕೃಷ್ಣ ಸ್ಮರಣೆಯಲ್ಲಿ ಶುಕಮಹಾಮುನಿಗಳು ಹೋಗ್ತಾ ಇದ್ದಾರೆ ಒಂದು ಕ್ಷಣ ಕಣ್ಣು ಮುಚ್ಚಿದರು ಕೃಷ್ಣ ಧ್ಯಾನ ಪರವಶರಾದರು ಈಗ ಕಣ್ಣು ಬಿಟ್ಟರು ಚೇತರಿಸಿಕೊಂಡು ಹೇಳ್ತಾ ಇದ್ದಾರೆ ರಾಜ ಕೃಷ್ಣನ ಚರಿತ್ರೆ ಇದೆಯಲ್ಲಪ್ಪ ಇದು ಅಮೃತಕ್ಕಿಂತಲೂ ತುಂಬ ರುಚಿ ಕಣು ನೀನು ಅಮೃತ ಅಮೃತ ಅಂತಿದೆಯಾ ಅಮೃತ ನಾಲಿಗೆಗೆ ಮಾತ್ರ ರುಚಿಯಾದರೆ ಕೃಷ್ಣನ ಕಥೆ ಭಾಗವತದ ಕಥೆ ಅನ್ನತಕ್ಕಂಥದ್ದು ನಾಲಿಗೆಗೆ ಮಾತ್ರ ರುಚಿಯಲ್ಲ ಕಿವಿಗೆ ಸವಿಯಾಗಿರುತ್ತೆ ಅಷ್ಟೇ ಅಲ್ಲ ಕಿವಿಯ ಮೂಲಕ ಒಳಗಡೆ ಹೋಗಿ ಕೃಷ್ಣನ ಕಥೆ ಭಾಗವತದ ಕಥೆಗಳು ಕಿವಿಯ ಮೂಲಕ ಒಳಗಡೆ ಹೋಗಿ ನರನಾಡಿಗಳ ಒಳಗಡೆ ಇಳಿದು ನರನಾಡಿಗಳ ಸಂಸ್ಕರಣ ಮಾಡಿ ಸಂಸ್ಕಾರ ಕೊಡುತ್ತಪ್ಪ ಸಂಸ್ಕೃತಿ ಕೊಡುತ್ತಪ್ಪ ಸುಸಂಸ್ಕೃತವಾದ ಬದುಕನ್ನು ಕಣೋ ದೈವಿಕವಾದ ಬದುಕನ್ನು ಕಣೋ ಧಾರ್ಮಿಕವಾದ ಬದುಕನ್ನು ಕಣೋ ಪ್ರಶಾಂತವಾದ ಬದುಕನ್ನು ಕೊಡುತ್ತಪ್ಪ ಸಮಾಧಾನ ಬೇಕಾ ಕೃಷ್ಣನ ಕಥೆಯನ್ನು ಭಾಗವತದ ಕಥೆಯನ್ನು ಕೇಳಿ ಶಾಂತಿ ಬೇಕಾ ಕೃಷ್ಣನ ಕಥೆಯನ್ನು ಭಾಗವತದ ಕಥೆಯನ್ನು ಕೇಳಿ ನೆಮ್ಮದಿ ಬೇಕಾ ಜೀವನಕ್ಕೆ ಕೃಷ್ಣನ ಕಥೆಯನ್ನು ಭಾಗವತದ ಕಥೆಗಳನ್ನು ಕೇಳಿ ಯಾರು ನೊಂದಿದ್ದಾರೆ ಯಾರು ಒದ್ದಾಡ್ತಾ ಇದ್ದಾರೆ ಯಾರು ದುಃಖದಲ್ಲಿದ್ದಾರೆ ಯಾರು ದುಮ್ಮಲು ವಿಚಿತ್ರವಾಗಿ ನರಳುತ್ತಾ ಇದ್ದಾರೆ ರಾಗ ಪೀಡಿತರಾಗಿದ್ದಾರೆ ರೋಗ ಪೀಡಿತರಾಗಿದ್ದಾರೆ ಅಲ್ಪ ಾರೆ ಮಂದ ಮತಿಗಳಾಗಿದ್ದಾರೆ ಅಲ್ಪ ಮತಿಗಳಾಗಿದ್ದಾರೆ ಎಲ್ಲರಿಗೂ ಸಹ ಸಾಂತ್ವನ ಬೇಕು ಅಂದ್ರೆ ಚೇತರಿಕೆ ಬೇಕು ಅಂತಂದ್ರೆ ಜಾಗೃತಿ ಬೇಕು ಅಂತಂದ್ರೆ ಚೈತನ್ಯ ಬೇಕು ಅಂತಂದ್ರೆ ಉತ್ಸಾಹ ಬೇಕು ಅಂತಂದ್ರೆ ಅನುಗ್ರಹ ಬೇಕು ಅಂತಂದ್ರೆ ಕೃಷ್ಣ ಸ್ಮರಣೆ ಮಾಡಬೇಕು ಈ ಮಾತುಗಳು ಶುಕಮಹಾಮನಿಗಳ ಬಾಯಿನಿಂದ ಬಂದು ಪರೀಕ್ಷಿತ ರಾಜನ ಅವನ ಕಣ್ಣಲ್ಲಿ ಇನ್ನಷ್ಟು ಆನಂದ ಭಾಷ್ಪ ಕೃಷ್ಣ ಸ್ಮರಣೆಯನ್ನು ನಾನು ಮಾಡ್ಕೊಂಬೋದಕ್ಕಿಂತ ಹೆಚ್ಚು ಪರವಶರಾಗಿ ಸಂಪೂರ್ಣ ಮುಳುಗಿ ಹೋಗಿ ಶುಕಮಹಾ ಶುಕಮಹಾಮನಿಗಳು ಆ ಕೃಷ್ಣ ಸ್ಮರಣೆ ಮಾಡ್ತಾ ಇದ್ದಾರಲ್ಲಪ್ಪ ಇನ್ನು ಅವರು ಕಥೆಯನ್ನು ಹೇಳಕ್ಕೆ ಪ್ರಾರಂಭ ಮಾಡಿದರೆ ಏನು ನನ್ನ ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಪರೀಕ್ಷಿತ ರಾಜ ಆನಂದ ತುಂದಿರದಾಗಿದ್ದಾನೆ